ಓಂ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರ ಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರನಿ ಕಾವ ಸುರಮುನಿ ವಂದಿತ ದೇವ ವರ ಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರನಿ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ जय मंडली की जय जय भगवान की जय माता की जय रामचंद्र प्रभु की जय हनुमान की जय राघवेंद्र स्वामी की जय बोलो भारत माता की जय वंदे ನಾರಾಯಣ ನಾರಾಯಣ ಜಯ ಜಯ ನಾರಾಯಣ ಜಯನುತ ಪಾರಾಯಣ ಭವ ಭಯ ಕಾರಣ ನಾರಾಯಣ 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 ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಈ ಜಗವೆಲ್ಲ ನಿನ್ನ ನಾಟಕ ಕಾರಣ ಈ ಜಗವೆಲ್ಲ ನಿನ್ನ ನಾಟಕ ಕಾರಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ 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 ಹರಿಯು ನೀನೇ ಹರಿಯು ನೀನೇ ಹರನು ನೀನೇ ನಾರಾಯಣ ನಾರಾಯಣ ಹರನು ನೀನೇ ಪಾ ಸರಿ ಗ ಪಮಗ ಪಮಗರಿ ಗ ಸಲಿ ಸಗ ಮ ಪ ಪಗ ಮ ಪನಿ ಹರಿಯು ನೀನೇ ಹರನು ನೀನೇ ಮ ಪಮಗರಿ ಗರಿ ಸನಿ ಸ ಮ ಗ ಮ ದ ನಿ ದ ಪ ನಿ ಗ ಮ ಪ ಪ ನಿ ನಿ ಸ ನಿ ಗರಿ ಗರಿ ಸ ಗ ಮ ಪ ನಿ ಹರಿಯು ನೀನೇ ಹರನು ನೀನೇ ನಾರಾಯಣ ನಾರಾಯಣ ಹರಿಯು ನೀನೇ ಹರನು ನೀನೇ ಹರಿಹರ ಬ್ರಹ್ಮ ಸ್ವರೂಪನು ನೀನೇ ನಾರಾಯಣ
ಸರಿ ಸಮರುಂಟೆ ದರೆಯೊಳಗೆ ಮುರವೈರಿಯುತ್ತಾನಿರನು ಸರಿ ಸಮರುಂಟೆ ದರೆಯೊಳಗೆ ಮುರವೈರಿಯುತ್ತಾನಿರನು ನಿಗಮ ಗೋಚರನೆ ನೀಲಾಮಯನೇ ವೇದ ವೇದಗಳ ಅಗಣಿತಮಯ ನಾರಾಯಣ ನಾರಾಯಣ ನಿಗಮ ಗೋಚರನೆ ನೀಲಾಮಯನೇ ವೇದ ವೇದಗಳ ಅಗಣಿತಮಯ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ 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 ಲೋಕದಲ್ಲಿ ಧರ್ಮದ್ರೋಹಿಗಳು ಪರಮಾತ್ಮನ ಮಹಿಮೆಯು ಅದ್ಭುತವಾದದ್ದು. ಲೋಕದಲ್ಲಿ ಧರ್ಮದ್ರೋಹಿಗಳು ತಲೆ ಎತ್ತಿದಾಗ ಶ್ರೀಮನ್ನಾರಾಯಣನು ಅವತರಿಸಿ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆಯನ್ನು ಮಾಡುತ್ತಲೇ ಇರುವನು. ಆತನ ಜ್ಞಾನದಲ್ಲಿರುವ ನಾನು ದುಷ್ಟರನ್ನು ಶಿಕ್ಷಿಸಲು ಪರಮಾತ್ಮನು ಅವತರಿಸುತ್ತಲೇ ಇರುವನು. ಧರ್ಮಘಾತಕರನ್ನು ನಿಗ್ರಹಿಸಲು ಧರ್ಮ ಪರಿಹಾರವು ಲೋಕ ಕಲ್ಯಾಣಕ್ಕಾಗಿ ಸಮಯೋಚಿತ ಸಂವಿಧಾನಗಳನ್ನು ಕಲ್ಪಿಸುತ್ತಲೇ ಇರುವನು. ಆದರೆ ದ್ವಾಪರ ಯುಗದಲ್ಲಿ ಕಂಸನ ಅಟ್ಟಹಾಸವು ಬಹುಳು ಅಹಂಕಾರದಿಂದ ಮೆರೆಯುತ್ತಿರುವನು. ದಂತ ಶಿಶುಪಾಲಾದ ಜರಾಸಂಧಾದಿಗಳನ್ನು ವಧಿಸಲು ಪರಮಾತ್ಮನು ಈ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಅವತಾರದಲ್ಲಿ ಜನಿಸಲೇಬೇಕು. ಏಕೆಂದರೆ ಪರಮಾತ್ಮನ ಲೀಲೆಯು ಯಾರಿಂದಲೂ ವರ್ಣಿಸಲು ಸಾಧ್ಯವಿಲ್ಲ. ಏನು ನಿನ್ನ ಲೀಲೆಯೋ ಶ್ರೀಹರಿ, ಏನು ನಿನ್ನ ಲೀಲೆಯೋ ಶ್ರೀಹರಿ, ವಸುದೆಯೊಳಿಂತಹ ಅಸುರರ ನಿರ್ಮಿಸಿ, ವಸುದೆಯೊಳಿಂತಹ ಅಸುರರ ನಿರ್ಮಿಸಿ, ದೆಸೆಯೀನ ಕ್ರಿಮಿಯಂತೆ ತೊಲಲಾಡಿಸುವೆ, ದೆಸೆಯೀನ ಕ್ರಿಮಿಯಂತೆ ತೊಲಲಾಡಿಸುವೆ. ಏನು ನಿನ್ನ ಲೀಲೆಯೋ ಶ್ರೀಹರಿ, ಅರಿತವರಾರೋ ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ನಾರಾಯಣ ನಾರಾಯಣ ಹರಿತವರಾರು ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ಜಗದಾದಿ ಗುರುವೇದ ಪಾರಾಯಣ, ಜಗದಾದಿ ಗುರುವೇದ ಪಾರಾಯಣ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಪ್ರಭೋ. ನಾರಾಯಣ ನಾರಾಯಣ
ಹಾಡುವಿನ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯ ನೆನೆದು ಹಾಡುವಿನ ಲಕ್ಷ್ಮಿ ಸ್ವಾಮಿ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚಲುವ ಚಂದ್ರಿಕೆ ದೇವಿ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಮಾಸವ ಕಳೆದೆ ನಿನ್ನೊಲವಿಂದ ಆನಂದವ ಹೊಂದಿದೆ ಅನುರಾಗದಿಂದ ಗರಿಸನಿಸ ಪದಮಪ ಗರಿಸನಿಸ ಗರಿಸನಿಸ ಪದಮಪ ಗರಿಸನಿಸ ಗಮರಿಗನಿಸ ಪದ ಗಮರಿಗನಿಸ ಪದ ಸನಿಪ ಮಗರಿನಿ ಸನಿಪ ಮಾಸವ ಕಳೆದೆ ನಿನ್ನೊಲವಿಂದ ಆನಂದವ ಹೊಂದಿದೆ ಅನುರಾಗದಿಂದ ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ ನಿನ್ನ ಸವಿನುಡಿಯೇ ಪ್ರೇಮ ಗಾನವು ಲಕ್ಷ್ಮಿ ನಿನ್ನ ಒಲವೇ ನನಗೆ ಪ್ರೇಮ ಪೂಜೆಯೋ ಗರಿಸನಿಸ ಪದಮಪ ಗರಿಸನಿಸ ಗರಿಸನಿಸ ಪದಮಪ ಗರಿಸನಿಸ ಗಮದಿಗನಿಸ ಪದ ಗಮದಿಗನಿಸ ಪದ ಸನಿಪ ಮಗರಿನಿ ಸನಿಪ ನಿತ್ಯ ನಿನ್ನ ನುಡಿಯೇ ಪ್ರೇಮ ಗಾನವು ಲಕ್ಷ್ಮಿ ನಿನ್ನ ಒಲವೇ ನನಗೆ ಪ್ರೇಮ ಪೂಜೆಯು ಆಲಿಂಗನವೇ ಪರಮಾರಾಧನೆಯು ಆಲಿಂಗನವೇ ಪರಮಾರಾಧನೆಯು ಪದ್ಮಾಲಯ ಪದ್ಮಪ್ರಿಯ ಹೃದಯ ರಾಣಿಯೇ ಪದ್ಮಾಲಯ ಪದ್ಮಪ್ರಿಯ ಹೃದಯ ರಾಣಿಯೇ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ
ಸೋದರಿ ಚೆಲುವ ಚಂದ್ರಿಕೆ ದೇವಿ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ಪಾಲ್ಗಡಲ ಸಿರಿದೇವಿ ಹೃದಯ ದೇವಿ ಸ್ವಾಮಿ, ನಾರದ ಮಹರ್ಷಿಗಳು ಬರುವಂತೆ ತೋರುತ್ತಿರುವುದು ನಡೆ. ಅದೋ ಕಾಣಿರೋ ವೈಕುಂಠವಾಸನ ದೇವಿ ಅದೋ ಕಾಣಿರೋ ಮಣಿಮಕುಟಹಾರಭೂಷಣನ ಅದೋ ಕಾಣಿರೋ ಶಂಕು ಚಕ್ರ ಗದಾಧರನ ಅದೋ ಕಾಣಿರೋ ಲಕ್ಷ್ಮೀನಾರಾಯಣನ ನಾರಾಯಣ ನಾರಾಯಣ ಜಗದ ಜಾನನೇ ನೀ ಶೇಷ ಶಯನನೇ ಜಗದ ಜಾನನೇ ನೀ ಶೇಷ ಶಯನನೇ ಜಗದಾದಿ ವಂದ್ಯನೇ ನಿನ್ನ ನಾಮ ಪರಮಾತ್ಮ ಜಗದಾದಿ ವಂದ್ಯನೇ ನಿನ್ನ ನಾಮ ಪಾವನ ಜಗದ ಜಾನನೇ ನೀ ಶೇಷ ಶಯನನೇ ಪರಮ ಪುರುಷ ಪಾಪನಾಶ ಪಾವನಾತ್ಮ ನೀನೇ ನಾರಾಯಣ ನಾರಾಯಣ ಪರಮ ಪುರುಷ ಪಾಪನಾಶ ಪಾವನಾತ್ಮ ನೀನೇ ಪರಿಪರಿಯಳು ಪಾಪ ತೊಳೆವ ಕರುಣಾಕರ ನೀನೇ ನಾರಾಯಣ ಪರಿಪರಿಯಳು ಪಾಪ ತೊಳೆವ ಕರುಣಾಕರ ನೀನೇ ಕರುಣೆ ತೋರಿ ಕಾಪಾಡು ಕಮಲ ನಯನನೇ ಕರುಣೆ ತೋರಿ ಕಾಪಾಡು ಕಮಲ ನಯನನೇ ಜಗದ ಜಾನನೇ ನೀ ಶೇಷ ಜಯನನೇ ನೀ ಶೇಷ ಜಯನನೇ ನೀ ಶೇಷ ಜಯನನೇ ನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸುವೆನು. ನಾರದ ನಿನಗೆ ಮಂಗಳವಾಗಲಿ. ಪ್ರಭು, ಸೃಷ್ಟಿ ಸ್ಥಿತಿಲಯ ಕರ್ತನಾಗಿ ಶಿಷ್ಟರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಿ ಪರಿಪಾಲಿಸುತ್ತಿರುವೆ. ಆದರೆ ಯುಗ ಯುಗಾಂತರದಿಂದಲೂ ಅಸುರರು ಜನ್ಮವನ್ನು ತಾಳಿ ಸತ್ಯವಂತರಾದ ಮಾನವರನ್ನು ಸಂರಕ್ಷಿಸಲು ಜನ್ಮವನ್ನು ತಾಳಿ ಹಿಂಸಿಸುತ್ತಲೇ ಇರುವರು. ಆದರೆ ಈ ಯುಗಾಂತರದಲ್ಲಿ ತಾವು ಧರ್ಮ ಸಂಸ್ಥಾಪನೆಯಾಗಬೇಕಾದರೆ ಅವತರಿಸಲೇಬೇಕು ಪ್ರಭು. ಸ್ವಾಮಿ, ದೇವಿ ಕೇಳುತ್ತಿರುವಿರಾ? ಈ ಭೂಲೋಕದಲ್ಲಿ ಆಗುತ್ತಿರುವ ಆ ಸಜ್ಜನರ ಆಕ್ರಂದನ, ಋಷಿ ಮುನಿಗಳು ಮಾಡುತ್ತಿರುವ ಆ
ಯಜ್ಞಗಳ ನಾಶ, ಸ್ತ್ರೀಯರ ಹತ್ಯೆ, ಶಿಶು ಹತ್ಯೆ ಇವೆಲ್ಲವನ್ನು ನೋಡಿ ನೀವೊಂದು ಬಾರಿ ಭೂಲೋಕದಲ್ಲಿ ಜನ್ಮವನ್ನು ತಾಳಬಾರದೆ ಸ್ವಾಮಿ. ದೇವಿ, ಲಕ್ಷ್ಮಿ, ನಾರದ, ಪ್ರಭು, ಯುಗ ಯುಗಾಂತರದಲ್ಲಿಯೂ ನಾನು ಅವತರಿಸಿ ದಾನವರನ್ನು ಸಂಹರಿಸುತ್ತಾ ಬಂದಿರುವೆನು. ಏಕೆ ದೇವಿ, ನಿನಗೆ ತಿಳಿದಿಲ್ಲವೇ? ಹಿಂದೆ ನಾನು ಕೃತಯುಗದಲ್ಲಿ ನರಸಿಂಹಾವತಾರವನ್ನು ತಾಳಿ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಎಂಬ ರಾಕ್ಷಸರನ್ನು ಸಂಹರಿಸಿ ಸದ್ಭಕ್ತನಾದ ಪ್ರಹ್ಲಾದನನ್ನು ಕಾಪಾಡಲಿಲ್ಲವೇ? ತ್ರೇತಾಯುಗದಲ್ಲಿ ಕೌಶಲ್ಯ ದಶರಥ ನಂದನ ಶ್ರೀರಾಮಚಂದ್ರನಾಗಿ ಜನಿಸಿ, ನೀನೇ ಸೀತೆಯಾಗಿ ಜನಿಸಿ, ಆದಿಶೇಷನೇ ಲಕ್ಷ್ಮಣನಾಗಿ, ಶಂಕುಚಕ್ರಗಳೇ ಭರತ ಶತ್ರುಘ್ನರಾಗಿ ಜನಿಸಿ, ದೇವಿ, ತಾಟಕಿ, ಸುಬಾಹು, ಮಾರೀಚಾದಿ ರಾಕ್ಷಸರನ್ನು ಸಂಹರಿಸಿ, ರಾವಣ, ಕುಂಭಕರ್ಣಾದಿ ದಾನವರನ್ನು ಸದೆಬಡೆದು ರಾಮರಾಜ್ಯವನ್ನು ಸ್ಥಾಪಿಸಲಿಲ್ಲವೇ? ಈಗ ಈ ದ್ವಾಪರ ಯುಗದಲ್ಲಿ ದೇವಕಿ ವಸುದೇವ ಸುತ ಶ್ರೀಕೃಷ್ಣನಾಗಿ ಜನಿಸುವೆನು. ನೀನೇ ರುಕ್ಮಿಣಿಯಾಗಿ, ಆದಿಶೇಷನೇ ಬಲರಾಮನಾಗಿ, ಗಂಧರ್ವರೇ ಪಾಂಡವರಾಗಿ ಜನಿಸುವರು. ದೇವಿ, ಭೂಲೋಕದಲ್ಲಿ ಧರ್ಮ ಸಂಸ್ಥಾಪನಾ ಕಾರ್ಯಾರ್ಥವಾಗಿ ಶ್ರೀಕೃಷ್ಣಾವತಾರದಲ್ಲಿ ಜನಿಸುವೆನು. ಶ್ರೀಕೃಷ್ಣಾವತಾರದಲ್ಲಿ ಜನಿಸುವೆನು. ನಿನಗೆ ಸಂತೋಷವಾಯಿತೇ ನಾರದ? ಪರಮಾತ್ಮ, ತಮ್ಮ ವಚನಾಮೃತವನ್ನು ಕೇಳಿ ನಾನು ಧನ್ಯನಾದೆ ದೇವ, ಧನ್ಯನಾದೆ. ಶ್ರೀಹರಿ ಕೃಷ್ಣ ನಾರಾಯಣ ನಾರಾಯಣ. ಜಗವೊಂದು ನಿನ್ನಯ ನಾಟಕ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ, ಅದುವೇ ಮನುಜನ ಬಾಳಿನ ರಂಗ, ಅದುವೇ ಮನುಜನ ಬಾಳಿನ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ. ಆಹಾ, ಶ್ರೀಹರಿಯ ಲೀಲೆಗಳನ್ನು ಹೊಗಳಲು ಶಬ್ದ ಭಂಡಾರದಲ್ಲಿ ಪದಗಳೇ ಇಲ್ಲ. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಸಂರಕ್ಷಿಸಲು ಪರಮಾತ್ಮನು ಯುಗ ಯುಗಾಂತರದಿಂದಲೂ ಜನ್ಮಿಸುತ್ತಲೇ ಇರುವನು. ಆಹಾ ಪರಮಾತ್ಮ, ನಿನ್ನ ಲೀಲೆಯನ್ನು ಹೊಗಳಲು ಯಾರಿಂದ ಸಾಧ್ಯ? ನಾನು ವೈಕುಂಠಕ್ಕೆ ಬಂದ ಕಾರ್ಯವು ಸುಗಮವಾಗಿ ನೆರವೇರಿತು. ಇನ್ನು ಶ್ರೀಕೃಷ್ಣಾವತಾರದ ನಾಟಕವನ್ನು ನೋಡಲು ಪ್ರೇಕ್ಷಕರು ಕಾತುರದಿಂದ ಕಾಯುತ್ತಿರುವರು. ನಾನು ಸಹ ಕಾತುರಭರಿತನಾಗಿರುವೆನು. ಆಹಾ ಪರಮಾತ್ಮ, ನಿನ್ನ ಲೀಲೆಯನ್ನು ಅರಿಯಲು ಯಾರಿಂದ ಸಾಧ್ಯ ತಂದೆ? ಹರಿಯೇ ನಯ್ಯ ಹರಿ ನಿನ್ನ ಅಂತರ, ಅದರೊಳಗಿರುವ ಆಂತರ್ಯವೇ ನಯ್ಯ. ಹರಿಯೇ ನಯ್ಯ ಹರಿ ನಿನ್ನ ಅಂತರ, ಅದರೊಳಗಿರುವ ಆಂತರ್ಯವೇ ನಯ್ಯ. ಅದನರಿಯುವ ಪರಮಾರ್ಥ ಸಾಧನ. ನಾರಾಯಣ ನಾರಾಯಣ. ಅದನರಿಯುವ ಪರಮಾರ್ಥ ಸಾಧನ, ಅನುದಿನ ಎನಗಿತ್ತು ಕೊರೆಯೋ ನನ್ನಯ್ಯ. ನಾರಾಯಣ ನಾರಾಯಣ. ಅನುದಿನ ಎನಗಿತ್ತು ಕೊರೆಯೋ ನನ್ನಯ್ಯ, ಜಗವೊಂದು ನಿನ್ನಯ ನಾಟಕ ರಂಗ, ಅದುವೇ ಮನುಜನ ಬಾಳಿನ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ.
ವಿಶ್ವನಾಯಕನೇ ನಿನಗೆ ಶರಣು, ಧರ್ಮಬೋಧಕನೇ ನಿನಗೆ ಶರಣು, ವಿಶ್ವನಾಯಕನೇ ನಿನಗೆ ಶರಣು, ಧರ್ಮಬೋಧಕನೇ ನಿನಗೆ ಶರಣು. ಅವತಾರ ಪುರುಷನು ನೀ, ಯುಗ ಧರ್ಮ ದಾರ್ಶನಿಕನೇ, ಸರ್ವಾಂತರ್ಯಾಮಿಯು ನೀ, ಯುಗ ಧರ್ಮ ದಾರ್ಶನಿಕನೇ. ಜಗದಾಂಧಕಾರವನ್ನು ಉಳಿದು ಮನುಜರಿಗೆ ಸಹಬಾಳ್ವೆ ಪರಿಪಾಠ ಕಲಿಸು, ಮದ ಮೋಗ ಮತ್ಸರವ ಅಳಿಸಿ ಮನುಜರ ಪರಿಪಾಠ ನೀ ಪಾಠ ಕಲಿಸು. ವಿಶ್ವನಾಯಕನೇ ನಿನಗೆ ಶರಣು, ಧರ್ಮಬೋಧಕನೇ ನಿನಗೆ ಶರಣು. ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ. ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ. ದ್ವಾಪರ ಯುಗದ ಸೋದರರ ಹಗೆಯ ತೋರ್ಪಡಿಸಲೊರಟಿಗ ಕತೆಗಿದು, ನಾಡು ನಾಡೆಂದು ಕೂಡಿ ಹೊಡೆದಾಡಿ ಜೀವ ತೆತ್ತ ಜನರ ಕತೆಗಿದು. ಇದು ಕುರುಕ್ಷೇತ್ರವಿದು ವೀರರಂಗಳ ಮಹಾಕಾವ್ಯವಿದು ಜಗಕ್ಕೆ ಮಾದರಿಯು, ಮಹದಾದಿಶಕ್ತಿಗಳ ಮಹಾಪೂರವಿದು ಕಾಲಕೂಟವಿದು ಮಹಾಘೋರವಿದು. ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ, ಇದು ಮನುಕುಲದ ಉಳಿವಿಗಾಗಿ, ಇದು ಮನುಕುಲದ ಉಳಿವಿಗಾಗಿ, ಇದು ಮನುಕುಲದ ಉಳಿವಿಗಾಗಿ. ಎಂಬಂತೆ ನುಡಿಯುವ ನನಗೆ ಬೇಕಾದುದು ಜಗತ್ತಿನೆಲ್ಲೆಡೆ ಶಾಂತಿ, ಶಾಂತಿ, ಶಾಂತಿ. ಮಹಾಭಾರತದ ಸೂತ್ರಧಾರಿ ನಾನಾದರೂ ಪಾತ್ರಧಾರಿಗಳು ಅವರವರ ಪಾತ್ರಗಳನ್ನು ನಿಷ್ಠೆಯಿಂದ ನಿರ್ವಂಚನೆಯಿಂದ ನಿರ್ವಹಿಸಿದಾಗ ಮಾತ್ರ ನನ್ನ ಸೂತ್ರಕ್ಕೆ ಬೆಲೆ. ಈ ದ್ವಾಪರ ಯುಗದಲ್ಲಿ ಎಲ್ಲಿ ನೋಡಿದರೂ ಅಸುರರ ಹಟ್ಟಹಾಸವು ಬೆಚ್ಚಿ ಧರ್ಮವು ನಶಿಸಿ ಹೋಗುತ್ತಿರುವುದು. ಆ ಕಾರ್ಯಾರ್ಥವಾಗಿ ನಾನಿಂದು ಈ ಯುಗದಲ್ಲಿ ದೇವಕಿ ವಸುದೇವ ಸುತ ಶ್ರೀಕೃಷ್ಣನಾಗಿ ಜನಿಸಿರುವೆನು. ಮಹಾಜನರೇ, ಭಗವದ್ಗೀತೆ ಮತವಲ್ಲ, ಜ್ಞಾನ, ಉನ್ನತ ವಿದ್ಯೆಯ ವಿಕಾಸ ಸಾಧನೆ, ಸಾಧಕರಿಗೆ ಕಲ್ಪವೃಕ್ಷ. ಗೀತೆಯನ್ನು ಕಲಿತುಕೊಳ್ಳಿ, ಹಣೆಯ ಬರಹವನ್ನೇ ಬದಲಿಸಿಕೊಳ್ಳಿ.
ಮನೆ ಮನೆಯಲ್ಲಿ ಮನಮನಗಳಲ್ಲಿ ಗೀತಾಜ್ಯೋತಿಯನ್ನು ಬೆಳಗಿಸಿ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಪಣತೊಟ್ಟು ನಿಲ್ಲಿ ಸರ್ವರು ಸುಖದಿಂದ ಬಾಳಿ ಈ ಯುಗದಲ್ಲಿ ಶ್ರೀಕೃಷ್ಣಾವತಾರದಲ್ಲಿ ಜನಿಸಿರುವೆನು. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು. ಯಥಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ನಾರಾಯಣ ನಾರಾಯಣ. ನೀನೇ ನನ್ನ ಪ್ರಾಣ ರಾಮ ರಮಣ, ನೀನೇ ನನ್ನ ಪ್ರಾಣ ರಾಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ನೀನೇ ನನ್ನ ಪ್ರಾಣ ರಾಮ ರಮಣ. ನಾರಾಯಣನ ಆಡುತ್ತ ಹಾಡುತ್ತ ಹಾಡುತ್ತಲಿರುವೆ, ಹಾಡುವ ಆಸೆಯ ನೀ ಕೊಡುತ್ತಿರುವೆ. ಆಡುತ್ತ ಹಾಡುತ್ತ ಹಾಡುತ್ತಲಿರುವೆ, ಹಾಡುವ ಆಸೆಯ ನೀ ಕೊಡುತ್ತಿರುವೆ. ಏನೇ ಬರಲಿ ನಿನ್ನಯ ಒಲವೇ. ನಾರಾಯಣ ನಾರಾಯಣ. ಏನೇ ಬರಲಿ ನಿನ್ನಯ ಒಲವೇ, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ನೀನೇ ನನ್ನ ಪ್ರಾಣ ರಾಮ ರಮಣ, ನೀನೇ ನನ್ನ ಪ್ರಾಣ ರಾಮ ರಮಣ. ಆಹಾ, ಶ್ರೀಮನ್ನಾರಾಯಣನು ಶ್ರೀಕೃಷ್ಣಾವತಾರವನ್ನು ತಾಳಿ ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ್ದಾರೆ. ಇನ್ನು ಮದೋನ್ಮತ್ತರಾಗಿ ಮೆರೆಯುತ್ತಿರುವ ದುರ್ಯೋಧನ ದುಶ್ಯಾಸನಾದಿಗಳನ್ನು ಸದೆಬಡಿಯಲು ಶ್ರೀಕೃಷ್ಣ ಪರಮಾತ್ಮನು ಹೊರಟಿರುವನು. ಆಹಾ ಪರಮಾತ್ಮ, ನಿನ್ನ ಲೀಲೆಯು ಅಮೋಘ ಅಬೋಧ ಅಗಣಿತವಾದದ್ದು. ಮೂರು ಲೋಕಗಳ ಅಲೆಸುತ್ತಲಿರುವೆ, ಕಲಹ ಪ್ರಿಯನೆಂದು
ಮೂರು ಲೋಕಗಳ ಅಲೆಸುತ್ತಲಿರುವೆ, ಕಲಹ ಪ್ರಿಯನೆಂದು ಜರೆಯುತ್ತಲಿರುವೆ. ಏನೇ ಬರಲಿ ನಿನ್ನಯ ಒಲವೇ, ನಾರಾಯಣ ನಾರಾಯಣ. ಏನೇ ಬರಲಿ ನಿನ್ನಯ ಒಲವೇ, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ಪರಮಾತ್ಮ, ಆಹಾ ತಂದೆ, ನೀನೇ ನನ್ನ ಪ್ರಾಣ ರಮಣ, ನೀನೇ ನನ್ನ ಪ್ರಾಣ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನಾರಾಯಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ ರಮ ರಮಣ. ಸ್ವಾಮಿ, ರುಕ್ಮಿಣಿ, ಶೃಂಗಾರ ರಾಣಿ ರುಕ್ಮಿಣಿಯೇ, ನೀಕೆ ನಾಚುತ್ತ ಹೋಗುತ್ತಿಹೇ. ಈ ದ್ವಾರಕನಾಥನ ನಿನ್ನ ಪ್ರಿಯ ಕೃಷ್ಣನ ತೋಳಿನ ಬಂದಿಯಲಿ ಆಲಂಗಿಸೆ. ನಳಿನಾಕ್ಷಿ ನಿನ್ನಯ ಜೇನಿನ ಕೆಂದುಟಿಯ ಚುಂಬಿಸುವೆ ನೀ. ಸ್ವಾಮಿ, ಸುವಿಮಲ ಸುರಚಿರ ಸುಗುಣಾಭರಣಿ, ಸುಂದರ ಸೊಬಗಿನ ಗುಣಮಣಿ ರಮಣಿ. ಸುವಿಮಲ ಸುರಚಿರ ಸುಗುಣಾಭರಣಿ, ಸುಂದರ ಸೊಬಗಿನ ಗುಣಮಣಿ. ನವರಸಗಳನ್ನು ತೋರಿ ನಲಿವ, ನವರಸಗಳನ್ನು ತೋರಿ ನಲಿವ ನಾಟ್ಯವನಿ ಮಾಡೆ. ವಿವಿಧ ಭಂಗಿಗಳ ಭಾವವ ತೋರಿ, ವಿವಿಧ ಭಂಗಿಗಳ ಭಾವವ ತೋರಿ ಕುಣಿದು ನಲಿದು ನೀ ಬಾರೆ. ಕುಣಿದು ನಲಿದು ನೀ ಬಾರೆ. ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹನಿಂದ ವಶವಾಗಿರೆ ನೀನೇ. ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹನಿಂದ ವಶವಾಗಿರೆ ನೀನೇ. ಸುವಿಮಲ ಸುರಚಿರ ಗುಣಾಭರಣಿ, ಸುಂದರ ಸೊಬಗಿನ ಗುಣಮಣಿ.
ಸುರಚಿರನೇತ್ರಿ ಸುಂದರಿಯೇ ಶ್ಯಾಮಲ ಶಾರೀರೆ ಕೌಸ್ತುಭಧಾರಿ ಸುರಚಿರನೇತ್ರಿ ಸುಂದರಿಯೇ ಸ್ವಾಮಿನಿ ನಿನ್ನನ್ನು ಪ್ರೇಮಿಸುವೆನು ನಾನು ದೇವಿ ಮನೋಹರೇ ಪ್ರೇಮಿಸುವೆನು ನಾನು ಸ್ವಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಸ್ವಾಮಿ ಸ್ವಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ತಾಮಸ ವೇದಕ್ಕೆ ನೀ ಬಾರೆ ತಾಮಸ ವೇದಕ್ಕೆ ನೀ ಬಾರೆ ಸುವಿಮಲ ಸುರಚಿರ ಗುಣಾವರ ಸುಂದರ ಸುವಿಮಲ ಸುರಚಿ ಸುಗುಣಾವರ ಸುಂದರ ರಮಣಿ ರಮಣಿ ರಮಣ ರಮಣ ಪ್ರಾಣೇಶ್ವರ, ಈ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವಾದ್ರೆ ಏನು ಪ್ರಭು? ಎಲ್ಲರೂ ಕ್ಷೇಮದಿಂದಿರುವರು ದೇವಿ. ಪಾಂಡವರು 12 ವರ್ಷಗಳ ವನವಾಸವನ್ನು ಮುಗಿಸಿಕೊಂಡು 1 ವರ್ಷ ಅಜ್ಞಾತವಾಸವನ್ನು ಮತ್ಸ್ಯ ದೇಶಾಧಿಪತಿಯಾದ ವಿರಾಟರಾಯನ ಅರಮನೆಯಲ್ಲಿ ಕಳೆದರು. ದುರುಳ ಕೀಚಕನು ದ್ರೌಪದಿಗೆ ಕೊಡುತ್ತಿದ್ದ ಉಪಟಳವನ್ನು ನೋಡಿ ಸಹಿಸಲಾರದೆ ನಮ್ಮ ಭೀಮಸೇನನು ಕ್ರೂರಿ ಕೀಚಕನನ್ನು ವಧಿಸಿದನು. ನನ್ನ ಸೋದರಳಿಯ ಅಭಿಮನ್ಯುವಿನ ವಿವಾಹವನ್ನು ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಮುಗಿಸಿಕೊಂಡು ಪಾಂಡವರು ಉಪಪ್ಲವ್ಯ ನಗರಕ್ಕೆ ಹಿಂದಿರುಗಿದರು. ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಪಡೆಯಲು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಹಸ್ತಿನಾವತಿಗೆ ಕಳುಹಿಸಿದನು. ಆದರ ದುರ್ಯೋಧನನು ಮಾಡಿದ ವಾಗ್ದಾನವನ್ನು ಮರೆತು ಸಮರದಿಂದಲೇ ರಾಜ್ಯವನ್ನು ಪಡೆಯುವುದಾಗಿ ವಾರ್ತೆಯನ್ನು ಕಳುಹಿಸಿರುವನು. ಇದನ್ನು ಗಮನಿಸುತ್ತಿದ್ದರೆ ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಪುನಃ ಯುದ್ಧವೇ? ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದ ದ್ವಾರಕೆಯ ಈ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗೇನು ಸಾಧ್ಯವಿಲ್ಲ? ದೇವಿ, ಈ ಲೋಕ ಸೇವೆಯ ಅರಕೆಗಾಗಿ ಪಣ ತೊಟ್ಟ ದಿನವೇ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿಯಾದ್ರೂ ಏಕೆ?
ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಆ ನಿನ್ನ ಚಕ್ರದ ರಕ್ತದ ತೃಷೆಯು ಪುನಃ ಜಾಗರಿತವಾಗಲಿ. ಜಗತ್ತಿನ ಅದಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿದರು. ಅದರ ತೀಕ್ಷ್ಣ ಧಾರಿಗೆ ಆಗುವುದು ಪ್ರಿಯ. ಪ್ರಳಯ ಕಾಡ್ಗಿಚ್ಚಿನೋಪಾದಿಯಲ್ಲಿ ಸಮರವೇನು ಸನ್ನಿಹಿತವಾಗಿದೆ. ಆದರ ಯುದ್ಧದಲ್ಲಿ ನಾನು ಯಾರ ಪರವಾಗಿಯೂ ನಿಂತು ಕಾದಾಡುವುದಿಲ್ಲ ದೇವಿ. ಹೌದೇ? ಹೌದು. ಹಾಗಾದ್ರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ನಿಮಗೊಂದು ಅನುಕೂಲವಾದ ಕಾರಣವೇ ದೊರೆತಂತಾಯ್ತು. ಪ್ರಾಣೇಶ್ವರ, ಈ ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನು ಈಗ ಅರಿತಿನು. ಇದು ಪರಿಹಾಸ್ಯವಲ್ಲ ತಾನೇ? ಪರಿಹಾಸ್ಯವೆಂತಾಗುವುದು ರುಕ್ಮಿಣಿ? ಗೋಪಿ ಕಂಗನರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ನಲಿಸಿದ ಕೃಷ್ಣನನ್ನು ಜನರೀಗ ನೋಡಿರುವರು. ಪೋತನ, ಶಕಟಾಸುರ, ಅಗಾಸುರ, ಚಾರೂರ ಮಲ್ಲರನ್ನು ತುಳಿದು ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡಿದ ಇವನ ಪ್ರಚಂಡ ಅಟ್ಟಹಾಸಕ್ಕೆ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತದೆ. ಆದರೆ ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದಲೂ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಈ ಜನರು ನೋಡಲಿರುವರು. ರುಕ್ಮಿಣಿ, ಪ್ರಾಣೇಶ್ವರ, ನಾನು ನಿರಸ್ತ್ರನು. ಆದರೂ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನು ಅಧರ್ಮದಿಂದ ಧರ್ಮದೆಡೆಗೆ ನಡೆಸಿದ ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ನಂಬಿರುವರು. ನಾನು ಆ ಅಜ್ಞಾನವನ್ನು ಅಳಿಸಿ ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿದೆ. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನೇ ಬೆಳಗುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವಿಯಂತೆ. ಜಗವನ್ನು ಸಾರ್ಥಕಗೊಳಿಸಲು ಸತ್ಯದ ನುಡಿಸಲೇ ಚಿಂತನೆ ಚಿಂತನೆ.
ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ಕರೆ ಕಾಯ್ದು ಪೊರೆವೆ ಜನರ ಚಿಂತನೆ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿ ಸತ್ಯದ ಮಗಳ ನುಳಿಸಲೇ ಚಿಂತನೆ ಚಿಂತನೆ ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದ್ರೆ ಏನು ಸ್ವಾಮಿ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸಂಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಸಹ ನನ್ನ ಕನಸು ಕನಸಾಗಿಯೇ ಉಳಿದಿದೆ. ಅದಕ್ಕಾಗಿ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಇದೀಗ ತಿಳಿದೆನು. ಆದ್ದರಿಂದ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು. ಏನಿದು? ಏನಾಯ್ತು ಸ್ವಾಮಿ? ದೇವಿ, ಇನ್ನೆಲ್ಲವೂ ಅಕಾಲವೇ. ದ್ವಾಪರ ಯುಗವು ಅಂತ್ಯವಾಗಿ ಕಲಿಯುಗವು ನಾಂದಿ ಹಾಡಲಿರುವುದು. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೆದೇ ತೀರುವುದು. ನಾನು ಕ್ಷಣಕಾಲ ವಿಶ್ರಮಿಸುವೆನು, ನೀನಿನ್ನು ಹೊರಡು ದೇವಿ. ಹಾಗೆ ಪವಡಿಸು ಪರಮಾತ್ಮನೇ ದೇವಾ
ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ.